ಅಮ್ಮ ಸ್ಕೂಲಿಂದ ಬಂದು ಅಮ್ಮ ಬೇಕು ಅಂತ ಹಠ ಮಾಡ್ತಿದ್ಲು. ಆದ್ರೆ ನನ್ ಮನೇಲೂ ಇರ್ಲಿಲ್ಲ, ಫೋನು ತಗೊಂಡು ಹೋಗಿರ್ಲಿಲ್ಲ. ಅಮ್ಮ ಮನೇಲಿಲ್ಲ ಅಂದ್ರೆ ಅಪ್ಪನಾದ್ರೂ ಬೇಕು ಅಂತ ಹಠ ಮಾಡಿದ್ದಕ್ಕೆ ಜಯಂತಿ ಆಂಟಿ ಡಾಕ್ಟರ್ಗೆ ಕಾಲ್ ಮಾಡಿದ್ರು. ಅಮ್ಮ ಅವ್ರ ಅಪ್ಪ ಹತ್ರ ಹೋಮ್ವರ್ಕ್ ಬುಕ್ ಎಕ್ಸ್ಚೇಂಜ್ ಆಗಿದ್ದಕ್ಕೆ ಟೀಚರ್ ಎಲ್ರು ಮುಂದೆ ಅವಮಾನ ಮಾಡಿ ನನ್ನ ಆಚೆ ಕಳ್ಸಿದ್ರು ಅಂತ ಹೇಳಿದ್ಲು. ನಾನ್ ಮನೆಗ್ ಬಂದಾಗ ಡಾಕ್ಟರ್ ಮನೇಲಿದ್ರು. ಏನ್ ಇಷ್ಟ ಬೇಗ ಬಂದಿದ್ದೀರಾ ಅಂತ ಕೇಳಿದಕ್ಕೆ ಅಮ್ಮ ಹೋಮ್ವರ್ಕ್ ವಿಷಯ ಗೊತ್ತಾಯ್ತು. ನನ್ ಹೋಮ್ವರ್ಕ್ ಬಗ್ಗೆ ಯೋಚನೆ ಮಾಡ್ಬೇಕಾದ್ರೆ ದಿವ್ಯ ಬಂದು ಅದಿತಿ ಅತ್ಗೆ ಅಥವಾ ಜಯಂತಿ ಆಂಟಿ ಬೇಕು ಅಂತ ಮಾಡಿರ್ಬೇಕು ಅಂತ ಹೇಳಿದ್ಲು. ಅಜಯ್ ಬಂದು ನೀವೇನೋ ಮುಚ್ಚಿಡ್ತಿದ್ರ ಅಂತ ಕೇಳಿದಾಗ ಹೇಳಕ್ ಆಗ್ಲಿಲ್ಲ. ನಾನ್ ಬೃಂದಕ್ಕೆ ಕಾಲ್ ಮಾಡಿ ಸಿಸಿಟಿವಿ ಫುಟೇಜ್ ಬೇಕು ಅಂತ ಕೇಳಿದೆ. ಹೇಗೆ ಸೂಪರ್ ಜಯಂತಿ ಆಂಟಿ ನೀವು. ಅಲ್ಲ, ಎಷ್ಟು ನಾಜೂಕಾಗಿ ಪ್ರಶಾಂತ್ ಭಾವನ್ನ ಮನೆ ಕರೆಸಿ ಒಂದೇ ಏಟಿಗೆ ಎರಡು ಹಕ್ಕಿನ ಹೊಡೆದ್ಬಿಟ್ರಿ. ಈ ಕಡೆ ಗಂಡ ಹೆಂಡತಿ ಸಂಬಂಧನೂ ಹಾಳು ಮಾಡಿದ್ರಿ, ಆ ಕಡೆ ಅಮ್ಮ ಮಗಳು ಮಧ್ಯನು ಕಡ್ಡಿಗೆ ಇರಿದ್ರಿ. ಹೇಗೆ ಪ್ರತಿಭಾ ಹಾಗೆ ಅದ್ರ ಬಿಟ್ಲಲ್ಲ? ಇನ್ನು ಮುಂದೆ ಹೀಗೆ ಪ್ರತಿದಿನ ಅವಳ ಸಂಕಟ ಅವಮಾನಗಳನ್ನ ಅನುಭವಿಸ್ತಾನೇ ಇರ್ಬೇಕು. ಇಲ್ಲ ಜಯಂತಿ ಆಂಟಿ, ಆ ಕ್ಷಣದ ರಿಯಾಕ್ಷನ್ ನೋಡಿ ನಿಮಗೆ ಹಾಗೆ ಅನಿಸಿದೆ ಅಷ್ಟೆ. ನನಗೆ ಚೆನ್ನಾಗಿ ಗೊತ್ತು ಅವಳೆಂತ ಗಟ್ಟಿ ಪಿಂಡ ಅಂತ ಹೇಳಿ. ಅಷ್ಟು ಸುಲಭವಾಗಿ ಸೋಲು ನೊಕ್ಕೊಳ್ಳಲ್ಲ ಆ ಪ್ರತಿಭಾ. ನಮ್ಮಿಂದ ಅವಳಿಗೆ ಅನ್ಯಾಯ ಆಗಿದೆ ಅಂದರೆ ಅವಳು ಸಹಿಸ್ಕೋತಾಳೆ. ಆದರೆ ನಾವು ಮಾಡಿರೋ ಕೆಲಸದಿಂದ ಅವಳು ಮಗಳಿಗೆ ಸ್ಕೂಲಲ್ಲಿ ಅವಮಾನ ಆಗಿದೆ ಅನ್ನೋ ವಿಷಯ ಗೊತ್ತಾದರೆ ಮಾತ್ರ ಅವಳು ಸಹಿಸ್ಕೊಳ್ಳಲ್ಲ. ನೀವು ಮಾಡಿರೋ ಕಿತಾಪತಿ ಮಾತ್ರ ಯಾವುದೇ ಕಾರಣಕ್ಕೂ ಆ ಪ್ರತಿಭಂ ಗೊತ್ತಾಗಬಾರ್ದು. ಅಷ್ಟು ಸುಲಭವಾಗಿ ಗೊತ್ತಾಗೋದಕ್ಕೆ ಚಾನ್ಸೇ ಇಲ್ಲ. ಅಷ್ಟು ನೀಟಾಗಿ ಹೋಮ್ವರ್ಕ್ ಬುಕ್ ಬೈಂಡಿಂಗ್ನ ಚೇಂಜ್ ಮಾಡಿದ್ದೀನಿ ನೋಡ್ತಾ ಇರು. ಇನ್ನು ಮುಂದೆ ಈ ಮನೆಯಲ್ಲಿ ಏನೇನು ನಡೆಯುತ್ತೆ ಅಂತ ಆ ಪ್ರತಿಭಾ ಭಕ್ತರು ಎಲ್ಲ ಅಲ್ಲಾಡ್ಬಿಡ್ಬೇಕು. ನಾನು ಮಾಡೋ ಕೆಲಸ ಹೇಗಿರುತ್ತೆ ಅಂದರೆ ಆ ಪತ್ತೆದಾರಿ ಪ್ರತಿಭಾ ಕೈಯಲ್ಲೂ ಪತ್ತೆ ಹಚ್ಚಕ್ಕಾಗಲ್ಲ. ಆ ರೀತಿ ಬಲೇಣಿತಿ ಕೆಡ್ಡಕ್ಕೂ ಕೆಡುತ್ತೀನಿ. ಅದರಿಂದ ಅವಳು ಆಚೆ ಬರೋಕ್ಕಾಗೋದೇ ಇಲ್ಲ. ಆ ರೀತಿ ನಾನು ಮಾಡ್ತೀನಿ. ಸರಿ, ಬಾಯ್ ಮಾತಿಗ. ಏನಂದೆ? ಇಟ್ಸ್ ಓಕೆ, ಕೂಲ್. ಆಂಟಿ, ನನ್ನ ಒಡವೆ ಅಡ ಇಟ್ಟಿದ್ದೀನಲ್ಲ, ಅದನ್ನ ಬಿಡಿಸ್ಕೊಳಕ್ಕೆ 2 ಲಕ್ಷ ಬೇಕು. ಏನಾದರೂ ಐಡಿಯಾ ಕೊಡಿ. ಈ ವಿಷಯ ಪ್ರತಿಭಂಗೆ ಏನಾದರೂ ಗೊತ್ತಾದರೆ ಮನೆ ಮರ್ಯಾದಿನೇ ಅಡ ಇಟ್ಟಿದ್ದೀನಿ ಅನ್ನೋ ಲೆವೆಲಿಗೆ ಭಾಷಣ ಬಿಗಿತಾಳೆ. ಡೋಂಟ್ ವರಿ ಡಾರ್ಲಿಂಗ್, ಈ ಜಯಂತಿ ಇರೋ ಕಡೆ ಜಯ ಇರುತ್ತೆ. ನಿನಗೆ 2 ಲಕ್ಷನೂ ಸಿಗುತ್ತೆ, ನೀನು ಒಡವೆನೂ ಸಿಗುತ್ತೆ. ಅಷ್ಟೇ ಅಲ್ಲ, ನಿನ್ನ ಆಸೆ ಪ್ರಕಾರ ನೀನು ಬುಟಿಕ್ಕೂ ಓಪನ್ ಮಾಡ್ತೀಯ. ಇದು ಎಲ್ಲದಕ್ಕಿಂತ ಹೆಚ್ಚಾಗಿ ನಿನಗೆ ತುಂಬ ಖುಷಿ ಕೊಡೋ ಅಂಥ ಕೆಲಸಕ್ಕೂ ನಾನು ವ್ಯವಸ್ಥೆ ಮಾಡಿದ್ದೀನಿ. ಎಲ್ರಿಗೂ ನನ್ನ ನಗು ಮಾತ್ರ ಕಾಣಿಸ್ತಿರೋದು, ಆದರೆ ಈ ನಗು ಹಿಂದೆ ಎಷ್ಟು ನೋವಿದೆ ಅಂತ ಅನುಭವಿಸ್ತಿರೋಳ್ಗೆ ಗೊತ್ತು. ಯಾರ ಹತ್ರ ಹೇಳ್ಕೊಳ್ಳಿ ನನ್ನ ಕಷ್ಟನ? ನೀವೇ ಹೇಳಿ. ನೋವು ಸ್ಪಂದಿಸ್ಬೇಕಾದವ್ರೆ ನೋವು ಕೊಟ್ಟು ದೂರ ಹೋಗಾಯ್ತಲ್ಲ. ಈ ಸತ್ಯ ನಮ್ಮ ಮನೆಯವ್ರ ಹತ್ರ ಹೇಳೋಕ್ಕಾಗದೆ ಒದ್ದಾಡ್ತಿದ್ದೀನಿ. ದೀಪಾ, ಒಂದ್ ನಿಮಿಷ ಆಮೇಲೆ ಮಾಡ್ತೀನಿ. ಬಾರೆ ಇಲ್ಲಿ. ಹಾ, ಏನಜ್ಜಿ? ಕೂತ್ಕೋ. ಯಾರ ಹತ್ರ ಮಾತಾಡ್ತಾ ಇದ್ದೆ? ಫೋನಲ್ಲಿ. ಹ್ಮ್, ನನಗೆ ಕಿವಿ ಕೇಳಿಸಲ್ಲ, ಆದ್ರೆ ಕಣ್ಣು ಚೆನ್ನಾಗಿ ಕಾಣುತ್ತೆ. ನೀನ್ ಫೋನಲ್ಲೇ ಮಾತಾಡ್ತಾ ಇದ್ದಿದ್ದು ಅಂತ ನನಗೆ ಗೊತ್ತು. ಯಾರ ಹತ್ರ ಮಾತಾಡ್ತಾ ಇದ್ದೆ? ಇನ್ ಯಾರ ಹತ್ರ ಮಾತಾಡ್ಲಿ ಅಜ್ಜಿ? ನಮ್ಮ ಯಜಮಾನ್ರ ಹತ್ರ. ಏನಂತೆ ಅಂದ್ರೆ? ಏನ್ ಹೇಳ್ದ ಅಂತ? ಹೋಗಜ್ಜಿ, ನಾವೇನೇನೋ ಮಾತಾಡ್ಕೊಂಡಿರ್ತೀವಪ್ಪ, ಅದನ್ನೆಲ್ಲ ನಿಮ್ಗೆ ಹೇಳಕ್ಕಾಗತ್ತಾ? ಏಯ್, ನೊಲಿ ಬೇಡ್ವೆ. ನಾನು ಕೇಳಿದ್ದು ನಿನ್ನ ಗಂಡ ಯಾವಾಗ ಬರ್ತಾನೆ ಅಂತ ಏನಾದರೂ ಬಾಯ್ಬಿಟ್ನಾ ಅಂತ.
ಅಯ್ಯೋ ಕೇಳದೆ ಮರ್ತೋಯ್ತು ಅಜ್ಜಿಯೇ. ಮತ್ತೆ ಇಷ್ಟೋ ತನಕ ಫೋನಲ್ಲೇ ಮಾತಾಡ್ತಾ ಇದೆಯಲ್ಲೇ. ಹಾ ಸರಿ, ಈಗ ಫೋನ್ ಮಾಡಿಕೊಡು, ನಾನು ಮಾತಾಡ್ತೀನಿ. ಅಯ್ಯೋ ಅಜ್ಜಿ ಅವ್ರು ಬಿಸಿ ಇದ್ದೀನಿ ಅಂತ ಕಾಲ್ ಕಟ್ ಮಾಡಿದ್ರು, ಈಗ ಮತ್ತೆ ಫೋನ್ ಮಾಡಿದ್ರೆ ಏನು ಚೆನ್ನಾಗಿರತ್ತೆ? ಈಗ ನಾನು ಕಾಲ್ ಮಾಡಿಕೊಟ್ರೂ ನಿನಗೆ ಮೊದಲೇ ಸರಿ ಕಿವಿ ಕೇಳಲ್ಲ. ಏ ನಮ್ಮ ದೇಶ ಮಾಡ್ತಾಳಲ್ಲೇ ಫೋನಲ್ಲಿ ಕಾಣೋ ಥರ, ಆ ಥರ ಮಾಡಿಕೊಡೆ. ಕಿವಿ ಕೇಳದೆ ಇದ್ರು ಕಣ್ಣಿಂದ ನೋಡ್ತೀನಿ. ಓ ವಿಡಿಯೋ ಕಾಲಾ? ಹಾ ಅದೇ. ಯಾಕೆ, ಏನಾದರೂ ಸಮಸ್ಯೆನಾ? ನನಗೇನು ಸಮಸ್ಯೆ ಇರುತ್ತೆ? ಇಲ್ಲಪ್ಪ ಹಾಗಾದ್ರೆ ಮಾಡಿಕೊಡು, ಮಾತಾಡ್ತೀನಿ. ಅಯ್ಯೋ ಸಾರಿ ಅಜ್ಜಿ, ಇದ್ರಲ್ಲಿ ವಿಡಿಯೋ ಕಾಲ್ ಮಾಡೋಕ್ಕಾಗಲ್ಲ. ಯಾಕೆ, ನೀ ಕಾಲ್ ಮಾಡು, ನಾ ಮಾತಾಡ್ತೀನಿ. ವಿಡಿಯೋ ಕಾಲ್ ಮಾಡಬೇಕು ಅಂದರೆ ನೆಟ್ ಪ್ಯಾಕ್ ಇರಬೇಕು, ಅದು ನನ್ನ ಹತ್ರ ಖಾಲಿ ಆಗೋಗಿದೆ, ಅದನ್ನೇ ಹಾಕ್ಸಿ ಅಂತ ನಮ್ಮ ಯಜಮಾನ್ರಿಗೆ ಫೋನ್ ಮಾಡಿ ಹೇಳಿದೆ. ಹೌದಾ? ಅಯ್ಯೋ ಖಾಲಿ ಆಗಿದ್ರೆ ಪ್ರಶಾಂತನೋ ಜಯಂತನೋ ಕೇಳಿದ್ರೆ ಹಾಕಿಸ್ಕೊಡೋರಲ್ಲ. ರಾತ್ರಿ ತಾನೇ ಖಾಲಿ ಆಯ್ತು ಅಜ್ಜಿ, ಅವ್ರೇನಾದ್ರೂ ಇವತ್ತು ಹಾಕಿಸ್ಕೊಟ್ಟಿಲ್ಲ ಅಂದರೆ ಪ್ರಶಾಂತ ಅಣ್ಣ ಬಂದಮೇಲೆ ಅವನ್ನ ಕೇಳ್ತೀನಿ, ಸರಿನಾ? ಸರಿ, ಹಾಕಿಸಿದ ಮೇಲೆ ನನಗೆ ಫೋನ್ ಮಾಡಿಕೊಡು, ನಾ ಮಾತಾಡ್ತೀನಿ. ಸರಿ, ಕಾಫಿ ಏನಾದರೂ ಕುಡಿತೀರಾ ಅಜ್ಜಿ? ಅಯ್ಯೋ ನನಗೆ ಬೇಡಮ್ಮ, ನಾನು ಸ್ವಲ್ಪ ರೆಸ್ಟ್ ತಗೊಳ್ತೀನಿ. ಮನಸ್ಸಲ್ಲಿ ಬೆಟ್ಟದಷ್ಟು ನೋವಿದ್ರು ಹೊರಗೆ ಮಾತ್ರ ಈ ಕಲರ್ ಚೆನ್ನಾಗಿದೆಯಲ್ಲ ಆಂಟಿ. ಹ್ಮ್, ನನ್ನ ಲೈಫು ಈ ನೇಲ್ ಪಾಲಿಶ್ ಥರ ಕಲರ್ಫುಲ್ ಆಗಿರಬೇಕು ಅಂತ ಅಂದ್ಕೊಂಡೆ, ಆದರೆ ಕಲರೇ ಕಳ್ಕೊಂಡಿರೋ ಚಿತ್ರನ ಆಗೋಯ್ತಲ್ಲ ಭಗವಂತ. ನೀವು ತುಂಬ ಚೆನ್ನಾಗಿ ಕಾಮಿಡಿ ಮಾಡ್ತೀರಪ್ಪ. ಹ್ಞೂ, ನನ್ನ ಟ್ರಾಜಡಿ ಲೈಫು ನಿನಗೆ ಕಾಮಿಡಿನಾ? ಹಾಂ ಹಾಂ, ನಿಮ್ಮ ಮಾತು ಕೇಳ್ತಿದ್ರೆ ಮನಸ್ಸಿಗೆ ತುಂಬ ಖುಷಿಯಾಗತ್ತೆ ಅಂತ ಹೇಳಿದ್ದು. ಥ್ಯಾಂಕ್ ಯು ಬೇಬಿ. ಏ ಜಯಂತಿ, ಏನೇ ಮಾಡಿದೆ? ಯಾರಿಗೆ? ಪ್ರತಿಭಾ ರೂಮ್ಗೆ ಹೋಗಿ ಏನೇ ಮಾಡಿದೆ? ನಾನಾ? ಹ್ಮ್, ನೀನೆ. ಯಾವಾಗ? ನಿನ್ನೆ. ನಾನೆಲ್ಲೋಗಿದ್ದೆ? ಏ ಓಲ್ಡ್ ಲೇಡಿ, ನಿನಗೆಲ್ಲೋ ಅರಳು ಮರಳು. ಯಾವ ವಿಷಯದಲ್ಲೋ ಆಗದೆ ಇರೋ ಅರಳು ಮರಳು ನಿನ್ನ ವಿಷಯದಲ್ಲಿ ಆಗುತ್ತೆ ಅಲ್ವಾ? ಪ್ರತಿಭಾ ಅಮ್ಮಗೆ ಹೋಮ್ವರ್ಕ್ ಮಾಡಿಸ್ತಾ ಇದ್ಲು, ಆಮೇಲೆ ಅವಳಿಗೆ ಊಟ ಮಾಡಿಸ್ಬೇಕು ಅಂತ ಕೆಳಗೆ ಕರ್ಕೊಂಡೋದ್ಲು. ಆಗ ನೀನು ಅವಳ ರೂಮ್ಗೆ ಹೋಗಿದ್ದನ್ನು ನೋಡಿದೆ. ಆ ಕ್ಷಣಕ್ಕೆ ಏನಕ್ಕೋ ಹೋಗಿರಬೇಕು ಬಿಡು ಅಂದ್ಕೊಂಡೆ, ಆದರೆ ಅಮ್ಮ ಹೋಮ್ವರ್ಕ್ ಎಕ್ಸ್ಚೇಂಜ್ ಆಗಿರೋದನ್ನ ನೋಡಿದ್ಮೇಲೆ ನೋಡಿದ್ಮೇಲೆ ನಾನು ಚೇಂಜ್ ಮಾಡಿದ್ದೀನಿ ಅಂತನಾ? ನಾನು ಹಾಗೆ ಹೇಳಲೇ ಇಲ್ವಲ್ಲ, ನೀನೇ ಚೇಂಜ್ ಮಾಡಿದ್ದೀಯ ಅಂತ. ಕಳ್ಳರ ಮನಸ್ಸು ಉಳ್ಳುಳ್ಗೆ ಅಂದಂಗೆ ನೀನೇ ಒಪ್ಕೊಂಡೆ. ಈಗ ಇದನ್ನೇ ಪ್ರಶಾಂತ್ ಮುಂದೆ ಹೇಳ್ಬಾ. ದೇವ್ರೆ, ಏನಪ್ಪ ಇದು ಅನ್ಯಾಯ! ಮನೆಯಿಂದ ಹೊರಡು ಅಂತ ನೇರವಾಗಿ ಹೇಳ್ದೆ, ಹೊಗೆ ಹಾಕಿದ್ರಂತೆ. ಆಗಾಯ್ತು ನನ್ನ ಕತೆ. ನಾನು ಯಾಕೆ ಕಂಡೋರ್ ರೂಮ್ಗೆ ಹೇಳ್ದೆ ಕೇಳ್ದೆ ಹೋಗ್ಲಿ? ನಾನು ಯಾಕೆ ನೋಟ್ಬುಕ್ನ ಎಕ್ಸ್ಚೇಂಜ್ ಮಾಡಲಿ? ಗಂಡನ್ನ ಕಳ್ಕೊಂಡು ಈ ಮನೇಲಿ ಬಿದ್ದಿದ್ದೀನಿ ಅಂತ ನಿನಗೂ ಸದ್ರ ಅಲ್ವಾ? ಅದಕ್ಕೆ ಈ ಮನೆ ಸೊಸೆಗೋಸ್ಕರ ನನ್ನ ಕತ್ತು ಕುಯ್ಯಕ್ಕೆ ರೆಡಿ ಆಗಿದೆಯಾ ನೀನು? ನಾನು ಯಾರ ಹತ್ರನೂ ಬರಲ್ಲ, ಯಾರ ಹತ್ರ ಸಾರಿನೂ ಕೇಳೋದಿಲ್ಲ. ಮಾಡಿದೆ ನನ್ನ ತಪ್ಪು, ನಾನು ನಾನೇ ಒಪ್ಕೊಳ್ಳಿ ಅಲ್ವಾ ಅದಿತಿ? ಹಾ ಹೌದು. ಓ ನೀನು ಇವಳ ಪಾರ್ಟಿನಾ? ಅಲ್ಲಿಗೆ ಸರಿ ಹೋಯ್ತು. ಅಯ್ಯೋ ಅಜ್ಜಿ. ಆಯ್ತು ಬಿಡು, ನೀನು ನನ್ನ ಮೇಲೆ ಅನುಮಾನ ಪಟ್ಬಿಟ್ಟಿಯಲ್ಲ, ನಾನು ಕೆರೆನ ಬಾವಿನ ನೋಡ್ಕೋತೀನಿ. ಅಮ್ಮ
ನಾನು ನಿನ್ನ ಹತ್ರ ಬರ್ತಾ ಇದ್ದೀನಿ. ಸಾಕ್ ಬಾಯ್ ಮುಚ್ಚೆ. ಅವಳು ಯಾಕೆ ನೆನಪಿಸ್ತೀಯ? ಅವಳು ಹೊಟ್ಟೆಲು ಹೊಟ್ಟೋ ಅಂತ ಮಗಳೇ ಅಲ್ಲ ನೀನು, ನನ್ನ ಕರ್ಮ. ಹೆಂಗೆ ಎಷ್ಟು ಚೆನ್ನಾಗಿ ಡ್ರಾಮಾ ಮಾಡ್ತೀರಾ ಆಂಟಿ, ರಿಯಲಿ ಯು ಆರ್ ಜೀನಿಯಸ್. ಅಪ್ಪ ಹಲೋ ಹೇಳ್ರಿ. ಏನ್ರಿ ಮಿಸ್ ದಿವ್ಯಾ, ಇವತ್ತು ಒಂದೇ ರಿಂಗಿಂಗ್ ನನ್ನ ಫೋನ್ ಎತ್ಬಿಟ್ರಲ್ರಿ. ನೀವ್ ಯಾಕೆ ಫೋನ್ ಮಾಡಿರೋದು ಅಂತ ಗೊತ್ತಲ್ವಾ? ಏನಿ ಕೇಳಿ ನೋಡೋಣ. ಯಾಕೆ ಅಂದ್ರೆ ನಮ್ಮ ಅಜಯ್ ಭಾವನ್ ಬಗ್ಗೆ ಮಾತಾಡೋದಕ್ಕೆ ತಾನೆ. ನೀವೇ ಹೇಳಿದ್ರಲ್ಲ ನನ್ನ ಅಜಯ್ ಭಾವನ್ನ ಹೇಗ್ ಒಂದ್ ಮಾಡೋದು ಅಂತ ಯೋಚನೆ ಮಾಡಿ ಹೇಳ್ತೀನಿ ಅಂತ, ಅದಕ್ಕೆ ತಾನೆ ಕಾಲ್ ಮಾಡಿರೋದು. ಅಯ್ಯಯ್ಯೋ ರೀ, ನೀವದನ್ನ ಸೀರಿಯಸ್ ಆಗಿ ತಗೊಂಡ್ಬಿಟ್ರ ಮತ್ತೆ ನೀವು? ರೀ ನಾನ್ ನಿಮ್ಮನ್ನ ಸೀರಿಯಸ್ ಆಗಿ ತಗೊಂಡಿದ್ದೀನಿ. ನನಗಿದೇ ಆಗಲ್ಲ ಅನ್ನೋದು ತಮಾಷೆ ಮಾಡ್ದೆ ಕಣ್ರಿ. ಸರಿ ಹೇಳಿ. ಐ ಲವ್ ಯು ರೀ ಮೂನ್ ಲೈಟ್. ನೀವ್ ನಿಮ್ ಭಾವನ್ಗೆ ಹೇಗ್ ಐ ಲವ್ ಯು ಅಂತ ಹೇಳೋದು ಅಂತ ಹೇಳಕ್ ಹೊರಟಿದ್ದೀರಿ, ನೀವ್ ಯಾಕೆ ಎಲ್ಲದಕ್ಕೂ ಗುರ್ರ ಅಂತೀರಾ? ನೀವೆಲ್ಲದಕ್ಕೂ ಇದೇ ರೀತಿ ತಪ್ಪು ತಿಳ್ಕೊಂಡು ಕೋಪ ಮಾಡ್ಕೊಳಂಗಿದ್ರೆ ನಾ ಫೋನ್ ಇಟ್ಬಿಡ್ತೀನಿ ಕಣ್ರಿ. ಅಯ್ಯೋ ಸಾರಿ ಸಾರಿ, ನಾನು ಕೇಳೋದಕ್ಕೆ ಉತ್ತರ ಕೊಡಿ. ಆ ಬೆಳದಿಂಗಳ ಬಾಲೆ ಬಗ್ಗೆ ಏನಾದರೂ ಗೊತ್ತಾಯ್ತಾ? ಅಲ್ಲ ರೀ, ನಿಮ್ಮ ಭಾವನಿಗೆ ಡ್ಯೂಟಿ ಮಾಡೋದಕ್ಕೆ 24 ಗಂಟೆ ಸಾಲದು, ಇನ್ನು ಅವಳು ಮೀಟ್ ಮಾಡೋದಕ್ಕೆ ಟೈಮ್ ಎಲ್ಲಿಂದ ರೀ ಸಿಗಬೇಕು? ಅವರೇ ಮೀಟ್ ಮಾಡೋಕ್ಕೆ ಹೋಗಿಲ್ಲ ಅಂದಮೇಲೆ ನನಗಾದರೂ ಹೇಗ್ರಿ ಗೊತ್ತಾಗಕ್ಕೆ ಸಾಧ್ಯ? ಅಬ್ಬ ನನಗೀಗ ಅರ್ಧ ಸಮಾಧಾನ ಆಯಿತು, ಥ್ಯಾಂಕ್ ಯು. ಆಮೇಲೆ ನಮ್ಮ ಭಾವಂಗ್ ನಾನು ಯಾವಾಗ ಐ ಲವ್ ಯು ಅಂತ ಹೇಳಲಿ? ನಿಮ್ಮ ಹಾರ್ಟಲ್ಲಿ ಮೀಟ್ರ್ ಇದ್ರೆ ಈಗಲೇ. ರೀ ಮೂನ್ ಲೈಟು, ನಾನು ತುಂಬ ಸತಿ ಟ್ರೈ ಮಾಡಿದ್ದೀನಿ ಆದರೆ ಮನೇಲಿ ಹೇಳೋಕ್ಕೆ ಆಗ್ತಿಲ್ಲ. ಹಾಗಿದ್ರೆ ಲೊಕೇಶನ್ ಚೇಂಜ್ ಮಾಡ್ರಿ. ಅಂದರೆ? ಆಚೆ ಎಲ್ಲಾದರೂ ಕರ್ಕೊಂಡು ಹೋಗ್ರಿ. ನೋನು ವೈ ವೈ, ನಾನು ಒಬ್ಳೆ ಇನ್ನೊಬ್ಬರ ಜೊತೆ ಆಚೆ ಹೋಗೋಂಥ ಹುಡುಗಿ ಅಲ್ಲ ರೀ. ಗೊತ್ತು ರೀ. ಹೆಂಗ್ರಿ? ನೀವು ನನ್ನ ರಿಜೆಕ್ಟ್ ಮಾಡಿದಾಗಲೇ ಕಣ್ರಿ. ಅವನ್ನ ಒಬ್ಬನ ಕರ್ಕೊಂಡು ಹೋದ್ರೆ ತಾನೇ ಪ್ರಾಬ್ಲಮ್ಮು ರೀ? ಇಡೀ ಫ್ಯಾಮಿಲಿನೇ ಕರ್ಕೊಂಡು ಹೋಗ್ರಿ ಪಿಕ್ನಿಕ್ ನೆಪದಲ್ಲಿ. ಪಿಕ್ನಿಕ್? ಹೌದು ಕಣ್ರಿ, ಯಾವ್ದಾದ್ರು ಕಣ್ಣಿಗೆ ಮನ್ಸಿಗೆ ತಮ್ ಕೊಡೋ ಜಾಗಕ್ಕೆ ಕರ್ಕೊಂಡು ಹೋಗ್ರಿ. ಈ ಟ್ರಾಫಿಕ್ಕು ಪೊಲ್ಯೂಷನು ಯಾವುದು ಇರಬಾರ್ದ್ರಿ, ಅಂತ ಜಾಗ ಕರ್ಕೊಂಡು ಹೋಗ್ರಿ. ಟೈಮ್ ನೋಡ್ಕೊಂಡು ಐ ಲವ್ ಯು ಅಂತ ಹೇಳ್ಬಿಟ್ರಿ ನಂಗೆ. ರೀ ಮೂನ್ ಲೈಟೋ. ಸಾರಿ ಸಾರಿ, ನನಗೆ ಅಂದ್ರೆ ನಿಮ್ ಅಜಯ್ ಭಾವಂಗೆ. ಒಳ್ಳೆ ಐಡಿಯಾ ಕೊಟ್ರಿ ಅಂತ ಬಿಡ್ತಾ ಇದ್ದೀನಿ, ಇಲ್ಲ ಅಂದಿದ್ರೆ ಎನಿವೆ ಥ್ಯಾಂಕ್ ಯು, ಮತ್ತೆ ಫೋನ್ ಮಾಡ್ತೀನಿ. ಬಾಯ್. ಬಾಯ್ ರೀ. ಏನಂತ ಹೇಳಿ, ನೀವ್ ಯಾಕೆ ಹೀಗ್ ಮಾಡಿದ್ರಿ? ಕೊನೆವರೆಗೂ ಜೊತೆಗಿರ್ತೀನಿ ಅಂತ ಪ್ರಾಮಿಸ್ ಮಾಡಿ ತಾನೆ ಮದ್ವೆ ಆದ್ರಿ. ಇವಾಗ ಪ್ರಾಮಿಸ್ನ ಬ್ರೇಕ್ ಮಾಡಕ್ಕೆ ನಿಮಗೆ ಹೇಗ್ ಮನ್ಸಾಯ್ತು? ನನ್ನ ಒಂಟಿ ಮಾಡಿ ಹೋಗೋಷ್ಟು ಸ್ವಾರ್ಥಿ ಆಗ್ಬಾರ್ದಿತ್ತು ನೀವು. I hate you. I hate you. Deepa? Deepa? ಏನಮ್ಮ ದಿನ ಪಟಪಟ ಅಂತ ಮಾತಾಡ್ಕೊಂಡು ಮನೆ ತುಂಬ ಓಡಾಡ್ಕೊಂಡಿದ್ದೆ, ಆದರೆ ಇವತ್ತು ನಿನ್ನ ಧ್ವನಿನೇ ಕೇಳಿಲ್ಲ ಅದಕ್ಕೆ ಬಂದೆ. ರೂಮಲ್ಲಿ ಒಬ್ಳೆ ಕೂತ್ಕೊಂಡು ಏನೇ ಮಾಡ್ತಾ ಇದೀಯಾ? ಏನಿಲ್ಲಮ್ಮ, ಸುಮ್ಮನೆ ಫೋನ್ ಇಟ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ದೆ ಅಷ್ಟೇ. ಜೀವನ ಬರೀ ಟೈಮ್ ಪಾಸ್ ಆಗಬಾರ್ದು ಕಣೆ.
ಅಂದ್ರೆ ನಿನಗಿನ್ನೂ ಚಿಕ್ಕ ವಯಸ್ಸು. ಈ ವಯಸ್ಸಲ್ಲಿ ಗಂಡ ಜೊತೆ ಆರಾಮ ಕಾಲ ಕಳಿಬೇಕು ಅನ್ನೋದೇ ಈ ತಾಯಿ ಆಸೆ ಕಣೆ. ನಂಗೂ ಆಸೆ ಇದೆಯಮ್ಮ, ಆದ್ರೆ ಗೊತ್ತು ಅವರು ಕೆಲಸದಲ್ಲಿ ಬ್ಯುಸಿ, ಪುರುಸೊತ್ತೇ ಇರಲ್ಲ. ಇದೇ ತಾನೇ ನೀನು ಹೇಳಕ್ ಬಂದಿರೋದು? ಗಂಡ ಹೆಂಡತಿ ಇಬ್ರು ದಿಕ್ಕಿಗೊಬ್ಬೊಬ್ರಿದ್ದು ಎಷ್ಟು ಸಂಪಾದನೆ ಮಾಡಿದ್ರೆ ಏನೇ ಪ್ರಯೋಜನ? ಬ್ಯಾಂಕ್ ಅಕೌಂಟಲ್ಲಿ ನಂಬರ್ಗಳು ಜಾಸ್ತಿ ಆಗ್ಬೋದೇ ಹೊರತು ಮನಸ್ಸಿಗೆ ನೆಮ್ಮದಿ ಸಿಗುತ್ತೇನೆ? ಏನೋ, ಮಗಳು ಮನೇಲಿ ಕಣ್ಮುಂದೆ ಇದ್ದಾಳೆ ಅನ್ನೋದೊಂದೇ ನೆಮ್ಮದಿ ಕಣೆ. ಈ ದಸರಾಗಾದ್ರೂ ಅಳಿಯಂದ್ರನ್ನ ಮನೆ ಕರೆಸು. ಅರ್ಥ ಆಯ್ತಾ? ಅವ್ರ ಮುಖ ನೋಡಿ 2 ವರ್ಷ ಆಯ್ತಲ್ಲೇ, ಅಷ್ಟು ಬ್ಯುಸಿ ಇರುವಂತ ಕೆಲಸ ಏನೇ ಇದೆ? ಅಳಿಯಂದ್ರ ಹತ್ರ ಮೊದ್ಲಿದ್ ನಂಬರು ವರ್ಕ್ ಆಗ್ತಿಲ್ಲ ಅಂತ ದಿವ್ಯಾ ಹೇಳಿದ್ಲು. ಈಗ ಹೊಸ ನಂಬರ್ ನಿನ್ನ ಹತ್ರ ಇರ್ಬೇಕಲ್ಲ, ಅದನ್ನೇ ಕೊಡು, ನಾನೇ ಫೋನ್ ಮಾಡಿ ಮಾತಾಡ್ತೀನಿ. ಬೇಡ ಬಿಡಮ್ಮ, ನಾನೇ ಮಾಡ್ತೀನಿ. ಖಂಡಿತ ಮಾಡಬೇಕು. ಜಾಣೆ ಜಾಣೆ ನನ್ನ ಮಗಳು, ಮರಿಬೇಡ. ಹೌದು ಮಮ್ಮಿ, ನಿನ್ನ ಸ್ಥಾನನ ಜಯಂತಿ ಆಂಟಿ ತುಂಬಿದ್ದಾರೆ. ಹೇಗಾದರೂ ಮಾಡಿ ಆದಷ್ಟು ಬೇಗ ಅಮೌಂಟ್ ಅರೇಂಜ್ ಮಾಡಿ ನಿನ್ನ ಒಡವೆನೂ ಬಿಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಹೇಗೆ ಅನ್ನೋದೆಲ್ಲ ನನಗೂ ಗೊತ್ತಿಲ್ಲ, ಬಟ್ ಅವ್ರು ಮಾತು ಕೊಟ್ಮೇಲೆ ಮುಗೀತು, ಮಾಡೇ ಮಾಡ್ತಾರೆ. ಮಮ್ಮಿ 1 ನಿಮಿಷ, ಈಗ ನಾನು ಆಮೇಲೆ ಕಾಲ್ ಮಾಡ್ತೀನಿ. ಆಂಟಿ, ನಿನ್ನ ಒಡವೆ ಬಿಡಿಸ್ಕೊಳ್ಳೋಕ್ಕೆ ನನ್ನ ಹತ್ರ ಒಳ್ಳೆ ಪ್ಲಾನ್ ಇದೆ. ರಿಯಲಿ? ಸೂಪರ್. ಏನಂಟಿ? ಆದರೆ ಅದಕ್ಕೂ ಮುಂಚೆ ಒಂದು ಕೆಲಸ ಆಗಬೇಕು. ಏನು ಕೆಲಸ? ಯಾಕೋ ಇತ್ತೀಚೆಗೆ ಅಜ್ಜಿ ತುಂಬ ಕ್ವಾಟ್ಲೆ ಕೊಡ್ತಾ ಇದ್ದಾಳೆ. ಮಾಡೋದಕ್ಕೆ ಬೇರೆ ಕೆಲಸಗಳಿಲ್ಲ, 3 ಹೊತ್ತು ನನ್ನನ್ನೇ ಫಾಲೋ ಮಾಡ್ತಾ ಇರ್ತಾಳೆ. ಆ ಮುದುಕಿಗೆ ಪರ್ಸ್ನಲ್ ಲೆವೆಲಲ್ಲೇ ಪ್ರಾಬ್ಲಮ್ನ ಕ್ರಿಯೇಟ್ ಮಾಡಬೇಕು. 3 ಹೊತ್ತು ಆ ಪ್ರಾಬ್ಲಮ್ ಬಗ್ಗೆನೇ ತಲೆ ಕೆಡ್ಸ್ಕೊಂಡು ಕೂತಿರ್ಬೇಕು. ಅದಕ್ಕೀಗ ಏನು ಮಾಡಬೇಕು ಅಂತೀರಾ? ಬೆಳಿಗ್ಗೆ ನೀನೇ ನೋಡ್ದಲ್ಲ, ಅಜ್ಜಿಗೆ ತನ್ನ ಮಗಳು, ಐ ಮೀನ್ ನನ್ನ ತಾಯಿ ಅಂದರೆ ಎಷ್ಟು ಸೆಂಟಿಮೆಂಟ್ ಅಂತ. ನನ್ನ ತಾಯಿದೆ ಕೆಲವೊಡವೆ ಆ ಮುತ್ತಿ ಹತ್ರ ಇದೆ, ಅದನ್ನ ಬೀರಲ್ಲಿಟ್ಟು ಜೋಪಾನವಾಗಿ ನೋಡ್ಕೋತಾ ಇದ್ದಾಳೆ. ಆಂಟಿ, ನ್ಯಾಯವಾಗಿ ನೋಡಿದ್ರೆ ಆ ಒಡವೆಗಳೆಲ್ಲ ನಿಮಗೆ ತಾನೇ ಸೇರಬೇಕು. ನನ್ನ ಲೈಫಲ್ಲಿ ನಡೆದಿದ್ದೆಲ್ಲ ಬರೀ ಅನ್ಯಾಯ ತಾನೆ. ಅಜ್ಜಿ ನಮ್ಮ ಅಮ್ಮನ ಒಡವೆ ನನಗೂ ಕೊಟ್ಟಿದ್ರು, ಅದರಲ್ಲಿ ನಾನು ಸ್ವಲ್ಪ ಕರಗಿಸಿ ನನಗೆ ಯಾವ ರೀತಿ ಡಿಸೈನ್ ಬೇಕೋ ಆ ರೀತಿ ಡಿಸೈನ್ ನಾನು ಮಾಡಿಸ್ಕೊಂಡಿದ್ದೆ. ಅಷ್ಟಕ್ಕೆ ಆ ಮುದುಕಿ ನನ್ನ ಮಗಳನ್ನೇ ಕರಗಿಸ್ಬಿಟ್ಟೆ ಅನ್ನೋ ಥರ ಮಾತಾಡಿ ಕೂಗಾಡಿ ಒಡವೆಗಳನ್ನೆಲ್ಲ ವಾಪಸ್ ಇಸ್ಕೊಂಬಿಟ್ಳು. ಆ ಒಡವೆನೆಲ್ಲ ಇವತ್ತಿಲ್ಲ ನಾಳೆ ಆ ಪ್ರತಿಭಾಗೆ ಕೊಡೋದು ಅಂತ ನನಗೆ ಚೆನ್ನಾಗಿ ಗೊತ್ತು. ಅನ್ಯಾಯವಾಗಿ ಆ ಒಡವೆಗಳೆಲ್ಲ ಅವಳು ಪಾಲಾಗೋ ಬದಲು ಆ ಒಡವೆಗಳನ್ನ ನಾವೇ ಅಭ್ಯಾಸ ಮಾಡಿಬಿಟ್ರೆ ಹೆಂಗೆ? ನನ್ನ ತಾಯಿ ಒಡವೆಗಳದ್ದು ಮತ್ತೆ ನನಗೆ ಸಿಗಲ್ಲ. ಆ ಒಡವೆಗಳನ್ನ ಕದ್ದು ಅದನ್ನ ಮಾರಿ ಬಂದ ದುಡ್ಡಲ್ಲಿ ನೀನು ಒಡವೆಗಳನ್ನ ಬಿಡಿಸ್ಕೊ. ಆಂಟಿ, ಥ್ಯಾಂಕ್ ಯು, ಥ್ಯಾಂಕ್ ಯು ವೆರಿ ಮಚ್. ಯಾವತ್ತಿಂದ ಕೆಲಸ ಶುರು ಮಾಡೋಣ? ಇವತ್ತು ರಾತ್ರಿನೇ. ಪಕ್ಕಾ.